ದಕ್ಷಿಣ ಕನ್ನಡ ಜಿಲ್ಲೆಯ ಅಸಂಖ್ಯ ಜಲಪಾತಗಳಂತೆ ಇಲ್ಲಿನ ದೇವಾಲಯಗಳ ಸಂಖ್ಯೆಯು ಅತಿ ಹೆಚ್ಚು. ತಾಣೆಯಾನ ಕಾರ್ಯಕ್ರಮದಲ್ಲಿ ಈ ಜಿಲ್ಲೆಯ ಸಾಕಷ್ಟು ದೇವಾಲಯಗಳನ್ನು ನೋಡಿದ್ದೀರಾ. ಸದ್ಯಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ತಾಣೆಯಾನದಲ್ಲಿ ನೋಡುವ ಕಡೆಯ ದೇಗುಲವೆಂದರೆ ಪೂರ್ವದಲ್ಲಿ ಮೂಲಿಕಾಪುರವೆಂದೇ ಪ್ರಸಿದ್ಧವಾದ ಮುಲ್ಕಿಯ ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಮಂಗಳೂರಿನಿಂದ ಉತ್ತರಕ್ಕೆ 29 ಕಿಲೋಮೀಟರ್ ದೂರದಲ್ಲಿ ನಿಬಿಡವಾದ ವೃಕ್ಷರಾಜಿಗಳ ನಡುವೆ ಶಾಂಭವಿ ನದಿಯ ದಕ್ಷಿಣಕ್ಕಿದೆ. ಮಧ್ಯಕಾಲೀನ ಇತಿಹಾಸದಲ್ಲಿ ಮುಲ್ಕಿ ಸೀಮೆಯ ಪ್ರಧಾನ ಯಾತ್ರಾಸ್ಥಳವಾಗಿದ್ದ ಬಪ್ಪನಾಡಿನ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಶ್ರೀಮಂತೂರು ಸಾಮಂತ ಅರಸರ ಆಡಳಿತಕ್ಕೆ ಒಳಪಟ್ಟಿದ್ದ ದೇಗುಲ ಕೆಲವು ಶತಮಾನಗಳ ಹಿಂದೆ ಸಂಪೂರ್ಣವಾಗಿ ಪುನರ್ ನಿರ್ಮಾಣಗೊಂಡಂತೆ ಕಾಣುತ್ತದೆ. ಚತುರಸ್ರ ಗರ್ಭಗೃಹ, ಮುಖಮಂಟಪ ಸುತ್ತಲೂ ಪೌಳಿ ದೇಗುಲದ ಪ್ರಮುಖ ರಚನೆ. ಮೂಲ ಗರ್ಭಗೃಹದ ರಚನೆ ಕ್ರಿಸ್ತಶಕ 10-11 ಶತಮಾನದ್ದು. ಇದು ನೂತನ ದೇವಾಲಯದ ನಿರ್ಮಾಣ ಆಗಿರಬಹುದು ಅಥವಾ ಜೀರ್ಣವಾಗಿದ್ದ ಪ್ರಾಚೀನ ದೇಗುಲದ ಪುನರ್ ನಿರ್ಮಾಣವೂ ಆಗಿರಬಹುದು. ಮೂಲ ದುರ್ಗ, ಅಗ್ನಿದುರ್ಗ, ಜಲದುರ್ಗ, ವನದುರ್ಗ ಮತ್ತು ಅಗ್ರದುರ್ಗ ಎಂಬ ಪಂಚ ದುರ್ಗೆಯರು ಈ ಕ್ಷೇತ್ರದಲ್ಲಿ ಲಿಂಗರೂಪದಲ್ಲಿ ಪೂಜೆಗೊಳ್ಳುತ್ತಿದ್ದಾರೆ. ಈ ಪ್ರಾಚೀನ ದೇಗುಲದ ಘನತೆಯನ್ನು ಇಲ್ಲಿನ ನಡಾವಳಿಗಳು ಹೆಚ್ಚಿಸಿವೆ. ಮುಲ್ಕಿ ಸೀಮೆಯ ಮಾಗಣೆಯಲ್ಲಿರುವ ಗ್ರಾಮದ ದೇಗುಲಗಳಲ್ಲಿ ಉತ್ಸವಾದಿಗಳು ನಡೆಯುವ ಮುನ್ನ ಈ ದೇವಾಲಯಕ್ಕೆ ಬಂದು ಹೇಳಿಕೆ ಕೊಟ್ಟು ಪ್ರಸಾದ ಪಡೆಯಬೇಕೆಂಬುದು ಪ್ರಾಚೀನ ನಿಯಮ. ಚಂಡೆ, ಮದ್ದಳೆ, ಡೋಲು ಎಲ್ಲವೂ ದೇಗುಲಗಳಲ್ಲಿ ಸಾಮಾನ್ಯ. ಬಪ್ಪನಾಡಿನ ದುರ್ಗಾಪರಮೇಶ್ವರಿ ದೇಗುಲದಲ್ಲಿರುವ ಈ ಡೋಲು ಅಸಾಮಾನ್ಯವಾದುದು. ಸಾಮಾನ್ಯವಾದ ಡೋಲಿಗಿಂತ ಅತ್ಯಂತ ದೊಡ್ಡದಾಗಿರುವ ಇದು ಬಪ್ಪನಾಡು ಡೋಲು ಎಂದೇ ಖ್ಯಾತ. ಸತ್ತವರ ನೆನಪಿಗೆ ಸಮಾಧಿಗಳನ್ನು ಕಟ್ಟುವುದು ಎಲ್ಲ ಜನಾಂಗಗಳಲ್ಲೂ ನಡೆದು ಬಂದ ಸಾಮಾನ್ಯ ಪದ್ಧತಿ. ಪ್ರಾಚೀನ ಕಾಲದಿಂದಲೂ ಇದು ರೂಢಿಗತವಾಗಿ ಬಂದಿದೆ. ಇವು ಮೂಡಬಿದಿರೆಯಲ್ಲಿರುವ ಜೈನ ಮುನಿಗಳ ಸಮಾಧಿ ಎಂದಾಗ ಮೊದಲ ನೋಟಕ್ಕೆ ಸ್ವಲ್ಪ ಗೊಂದಲ ಎನಿಸುತ್ತದೆ. ಈ ಸಮಾಧಿಗಳು ಸಮಾಧಿ ಎನಿಸದೆ ಸುಂದರವಾದ ಕುಸುರಿಗೆಲಸದ ಇಟ್ಟಿಗೆಯ ಕಾವ್ಯದಂತೆ ಭಾಸವಾಗುತ್ತದೆ. ಸ್ವಲ್ಪ ಬದಲಾವಣೆಯೊಂದಿಗಿರುವ ಈ ಸಮಾಧಿಗಳಲ್ಲಿ ಕೆಲವು ಹನಿಗವಿತೆಗಳಾದರೆ ಮತ್ತಷ್ಟು ದ್ವಿಪದಿ, ಕೆಲವು ತ್ರಿಪದಿ, ಮತ್ತಷ್ಟು ಕಥನ ಕಾವ್ಯದಂತೆ ಗೋಚರಿಸುತ್ತವೆ. ಕರ್ನಾಟಕ ವಾಸ್ತುಶಿಲ್ಪ ಪರಂಪರೆಯಲ್ಲಿ ವಿಶಿಷ್ಟ ಐತಿಹಾಸಿಕ ಮಹತ್ವವನ್ನು ಹೊಂದಿರುವ ಮೂಡುಬಿದಿರೆಯ ಭಟ್ಟಾರಕರ ಈ ಸಮಾಧಿಗಳು, ಸ್ತೂಪಗಳು ಮೆಟ್ಟಿಲು ಮೆಟ್ಟಲಾಗಿ ಬೌದ್ಧ ಪಗೋಡಗಳಂತೆ ಮೇಲೇರಿ ದೂರಕ್ಕೆ ಗೋಪುರಗಳಂತೆ ಕಾಣುತ್ತವೆ. ಇಂತಹ ವಾಸ್ತು ರಚನೆ ಕರ್ನಾಟಕದಲ್ಲಿ ಬೇರೆಲ್ಲೂ ಕಾಣುವುದಿಲ್ಲ. ಇವು ವಿಜಯನಗರ ಕಾಲದಲ್ಲಿ ರೂಪುಗೊಂಡ ಸಮಾಧಿ ಸ್ತೂಪಗಳು. ಆರ್ಕಿಯಾಲಾಜಿಕಲ್ ಸರ್ವೆ ಆಫ್ ಇಂಡಿಯಾದ ಉಸ್ತುವಾರಿಯಲ್ಲಿರುವ ಈ ಸಮಾಧಿಗಳು ದಕ್ಷಿಣ ಕನ್ನಡ ಜಿಲ್ಲೆಯ ವೈವಿಧ್ಯತೆಗೆ ಸಾಕ್ಷಿಯಾಗಿ ನಿಂತಿವೆ. ಭೂತಾಂತರಾತ್ಮ ಎಂದು ಪಶು, ಪಕ್ಷಿ, ವೃಕ್ಷಗಳಲ್ಲಿ ದೇವರನ್ನು ಕಾಣುವುದು ಭಾರತೀಯರ ಶ್ರೇಷ್ಠ ಪರಿಕಲ್ಪನೆ. ಹೀಗಾಗಿ ಭಾರತದಲ್ಲಿ ಮೊದಲಿನಿಂದಲೂ ನಾಗಾರಾಧನೆ ನಡೆದು ಬಂದಿದೆ. ದಕ್ಷಿಣ ಕನ್ನಡ ತನ್ನ ವಿಶಿಷ್ಟ ಆಚರಣೆ ಸಂಪ್ರದಾಯಗಳಿಗೆ ಹೆಸರು ಪಡೆದಿದೆ. ಅದರಲ್ಲೂ ತುಂಬ ವಿಶಿಷ್ಟವಾದದ್ದು ನಾಗಮಂಡಲ. ನಾಗನನ್ನು ಮಣಿಸಿ ಕುಣಿಸಿ ಅನುಗ್ರಹ ಪಡೆಯುವ ವಿಶಿಷ್ಟ ಆರಾಧನಾ ಕಲೆ ನಾಗಮಂಡಲ. ಬನ್ನಿ ರುದ್ರ ರಮಣೀಯ ನಾಗಮಂಡಲದ ವೀಕ್ಷಣೆಗೆ. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ನಾಗರ ಖಂಡ ಎಂದೇ ಪ್ರಸಿದ್ಧಿ. ಕರ್ನಾಟಕದಲ್ಲಿ ಬೇರೆಲ್ಲೂ ಕಾಣದ ನಾಗರ ಕಲ್ಲು, ನಾಗರ ಬನ, ನಾಗಮಂಟಪಗಳು ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಗಳಲ್ಲಿ ಹೆಚ್ಚು. ನಾಗರೂಪದಿಂದ ಸುಬ್ರಹ್ಮಣ್ಯನನ್ನು ಆರಾಧಿಸುವುದು
ಬೇರಾವ ಪ್ರಾಂತ್ಯದಲ್ಲೂ ಕಂಡುಬಾರದ ವೈಶಿಷ್ಟ್ಯ. ಸಾಮಾನ್ಯವಾಗಿ ಪುತ್ರ ಸಂತಾನ ಅಥವಾ ಕುಷ್ಠ ಮುಂತಾದ ಚರ್ಮ ರೋಗಗಳ ನಿವಾರಣೆಗಾಗಿ ನಾಗಮಂಡಲದ ಆಚರಣೆ. ನಾಗನನ್ನು ತೃಪ್ತಿಪಡಿಸುವುದಕ್ಕಾಗಿ ನೃತ್ಯಾಚರಣೆಯ ಮೂಲಕ ನಡೆಸುವ ಆರಾಧನೆ ನಾಗಮಂಡಲ. ಈ ಆರಾಧನಾ ಕಲೆಗೆ ಸುಮಾರು 600 ವರ್ಷಗಳ ಇತಿಹಾಸವಿದೆ. ನಾಗಮಂಡಲವನ್ನು ಮಾಡಿಸುವ ಕರ್ತೃ ಮೊದಲಿಗೆ ಪುರೋಹಿತರ ಮೂಲಕ ಹೋಮಾದಿಗಳನ್ನು ನೆರವೇರಿಸುವನು. ನಂತರ ಊರಿನ ಹಾಗೂ ಪರವೂರಿನ ಜನರಿಗೆ ಜಾತಿ ಮತ ಭೇದವಿಲ್ಲದೆ ಭಕ್ತಿ ಶ್ರದ್ಧೆಯಿಂದ ಅನ್ನದಾನ ಮಾಡಬೇಕು. ಊರಿಗೆ ಊರೇ ಈ ಉತ್ಸವದಲ್ಲಿ ಪಾಲ್ಗೊಳ್ಳುತ್ತದೆ. ಊರಿನವರಲ್ಲದೆ ಅಕ್ಕಪಕ್ಕದ ಗ್ರಾಮಸ್ಥರೂ ಇದರಲ್ಲಿ ಸೇರುತ್ತಾರೆ. ಎಲ್ಲರೂ ತಮ್ಮ ಮನೆಯ ಕಾರ್ಯವೆಂಬಂತೆ ಸಹಕರಿಸುತ್ತಾರೆ. ಅಕ್ಕಿ ಮುಡಿ, ಬೆಲ್ಲ, ತರಕಾರಿ ಹೀಗೆ ಅಡಿಗೆಗೆ ಬೇಕಾಗುವ ಸಕಲ ಸಾಮಗ್ರಿಗಳನ್ನು ಎಲ್ಲರೂ ತಮ್ಮ ತಮ್ಮ ಶಕ್ತ್ಯಾನುಸಾರ ತಂದೊಪ್ಪಿಸುತ್ತಾರೆ. ಅಡಿಗೆ ಮಾಡುವವರು, ಬಡಿಸುವವರು ಎಲ್ಲರೂ ಸಾರ್ವಜನಿಕರೇ. ಅದೆಲ್ಲವೂ ನಾಗನಿಗೆ ತಾವು ಮಾಡುವ ಕಿಂಚಿತ್ ಸೇವೆ ಎಂದೇ ಭಾವಿಸುತ್ತಾರೆ. ಅನ್ನ ಸಂತರ್ಪಣೆಯಲ್ಲಿ ಯಾವುದೇ ಲೋಪ ಬಾರದಂತೆ ನೋಡಿಕೊಳ್ಳುತ್ತಾರೆ. ತಮ್ಮ ಅಧಿಕಾರ ಅಂತಸ್ತುಗಳನ್ನು ಮರೆತು ನಾಗದೇವರ ಪ್ರಸಾದ ಎನ್ನುವ ಪವಿತ್ರ ಭಾವನೆಯಿಂದ ಭೋಜನ ಸ್ವೀಕರಿಸುವ ಅವರ ಶ್ರದ್ಧೆ ನಂಬಿಕೆಗಳು ಅಪೂರ್ವವಾದದ್ದು. ಹತ್ತಿಪ್ಪತ್ತು ಸಾವಿರ ಜನ ಕುಳಿತು ಊಟ ಮಾಡಬಲ್ಲ ಚಪ್ಪರ ಹಾಕುವುದು ಸುಲಭದ ಮಾತಲ್ಲ. ಈ ಹೋಮ, ದಾನ, ಸಂತರ್ಪಣೆಗಳೆಲ್ಲ ನಾಗಮಂಡಲದ ಪೂರ್ವಾಂಗ ಎನಿಸುತ್ತದೆ. ತೆಂಗು, ಅಡಿಕೆ, ಹಿಂಗಾರ, ಬಗೆ ಬಗೆಯ ಹೂವಿನ ಹಾರಗಳನ್ನು ಬಳಸಿ 4 ಎತ್ತರದ ವೇದಿಕೆಯ ಮೇಲೆ ವಿಶಿಷ್ಟ ರೀತಿಯ ಚಪ್ಪರದ ರಚನೆ ಕಣ್ಣುಗಳಿಗೆ ಹಬ್ಬ. ಇದು ನಾಗಮಂಡಲವನ್ನು ಬಿಡಿಸುವ ಸ್ಥಳ. ಪಂಚವರ್ಣಗಳಾದ ಕೆಂಪು, ಹಳದಿ, ಬಿಳಿ, ಹಸಿರು ಮತ್ತು ಕಪ್ಪು ಬಣ್ಣದ ಪುಡಿಗಳಿಂದ ನಾಗನ ಚಿತ್ರವನ್ನು ಬಿಡಿಸುತ್ತಾರೆ. ಈ ಚಿತ್ರ ಬಿಡಿಸುವ ಕಲೆಗಾರಿಕೆಯನ್ನು ನೋಡುವುದೇ ಒಂದು ಅಪೂರ್ವ ಅನುಭವ. ಪಂಚವರ್ಣದ ಈ ನಾಗನ ಚಿತ್ರ ರುದ್ರ ರಮಣೀಯ. ಮಂಡಲದ ಸುತ್ತಲಿನ ದಂಡೆಯಲ್ಲಿ ಹಿಂಗಾರ, ತೆಂಗಿನಕಾಯಿ, ಬಾಳೆಹಣ್ಣು, ಅಡಿಕೆ, ಎಲೆ, ಅರಿಸಿನ, ಕುಂಕುಮ, ಸೇವಂತಿಗೆ ಮುಂತಾದ ಹೂವುಗಳ ಮಂಗಳ ಸೂಚಕ ದ್ರವ್ಯಗಳನ್ನು ಇಟ್ಟಿರುತ್ತಾರೆ. ನಾಗಮಂಡಲವನ್ನು ಕಾಲು ಮಂಡಲ, ಅರ್ಧಮಂಡಲ, ಮುಕ್ಕಾಲು ಮಂಡಲ ಮತ್ತು ಪೂರ್ಣ ಮಂಡಲವೆಂಬ ಗಂಟುಗಳಲ್ಲಿ ರಚಿಸಬಹುದು. ಈ 4 ಮಂಡಲಗಳಲ್ಲಿ ಪೂಜೆಗೆ ಬೇಕಾದ ಒಂದು ಮಂಡಲವನ್ನು ವೈದ್ಯರು ರಚಿಸುತ್ತಾರೆ. ಸಾಮಾನ್ಯವಾಗಿ ಪೂರ್ಣ ಮಂಡಲ ರಚನೆ ವಿರಳ. ಮಂಡಲ ಸೇವೆಗೆ ಮುನ್ನ ನಾಗಬನದಲ್ಲಿ ಹಾಲು ಹಿಟ್ಟು ಸೇವೆ ನಡೆಸುವುದು ಸಂಪ್ರದಾಯ. ಸೂರ್ಯ ಮುಳುಗಿ 2-3 ಗಂಟೆಗಳ ನಂತರ ಹಾಲು, ಅಕ್ಕಿ ಹಿಟ್ಟು,
ಮತ್ತು ಅರಿಸಿನ ಪುಡಿಗಳ ಮಿಶ್ರಣವನ್ನು ಅರ್ಚಕರು ಬನದಲ್ಲಿರುವ ನಾಗರ ಕಲ್ಲಿಗೆ ಅಭಿಷೇಕ ಮಾಡಿ ಪೂಜೆ ಸಲ್ಲಿಸುತ್ತಾರೆ. ನಾಗ ವಿಗ್ರಹದ ಎದುರು ನಿಂತ ನಾಗಪಾತ್ರಿ ಏಕಾಗ್ರತೆಯಿಂದ ಪೂಜೆ ವೀಕ್ಷಿಸುತ್ತಿರುವಾಗ ಪಂಚವಾದ್ಯ ನಾಗಸ್ವರ ಧಕ್ಕೆಯ ಧ್ವನಿ ತಾರಕಕ್ಕೇರುತ್ತದೆ. ನಾಗಪಾತ್ರಿ ಆವೇಶಕ್ಕೊಳಗಾಗುತ್ತಾನೆ. ಹಿಂಗಾರದ ಹೂವಿನ ಪ್ರಸಾದ ಕೊಟ್ಟ ನಂತರ ಹಾಲಿಟ್ಟು ಸೇವೆ ಮುಕ್ತಾಯವಾಗುತ್ತದೆ. ಬನದ ನಾಗದೇವರ ಸನ್ನಿಧಿಯಿಂದ ತಂದ ಬೆಳಕಿನಿಂದ ಮಂಡಲದ ದೀಪಗಳನ್ನು ಬೆಳಗಿಸಿ ಮೊದಲಿಗೆ ಮಂಡಲದ ಪೂಜೆಯನ್ನು ಮಾಡುತ್ತಾರೆ. ಅಷ್ಟರಲ್ಲಾಗಲೇ ಮಂಡಲ ವೇದಿಕೆಯ ಸುತ್ತ ಜನ ಕಿಕ್ಕಿರಿದು ನೆರೆದಿರುತ್ತಾರೆ. ಪೂಜೆ ಆರಂಭವಾಗುತ್ತಿದ್ದಂತೆಯೇ ಕೆಂಪು ಮಡಿ ಉಟ್ಟು ತಲೆಗೂದಲು ಬಿಚ್ಚಿ ದರ್ಶನ ಪಾತ್ರಿ ದರ್ಶನಕ್ಕೆ ನಿಲ್ಲುವನು. ಅವನ ಕೈ ಬೊಗಸೆ ತುಂಬ ಹಿಂಗಾರದ ತೆನೆ. ಲಯಬದ್ಧವಾದ ವಾದ್ಯಗಳ ಹಿನ್ನೆಲೆಯಲ್ಲಿ ನಾಗಪಾತ್ರಿಯ ಮೈಯಲ್ಲಿ ನಡುಕ ಪ್ರಾರಂಭ. ಪುರೋಹಿತರು ಆತನ ಕೈಯಲ್ಲಿನ ಹಿಂಗಾರದ ಮೇಲೆ ನೀರೆರೆಯುತ್ತಾರೆ. ಆತ ಅದನ್ನು ತನ್ನ ಮುಖಕ್ಕೆ ಉಜ್ಜಿಕೊಂಡಾಗ ಹಿಂಗಾರದ ಕಾಳುಗಳೆಲ್ಲ ಮುಖಕ್ಕೆ ಅಂಟಿದಂತಾಗಿ ಪಾತ್ರಿಯ ಮುಖ ರೌದ್ರಾಕಾರ ತಳೆಯುತ್ತದೆ, ಭಯ ಹುಟ್ಟಿಸುತ್ತದೆ. ನಾಗನ ಹೆಡೆಯಂತೆ ತನ್ನ ಕೊರಳನ್ನು ಹಿಂದೆ ಮುಂದೆ ಕೊಂಕಿಸುತ್ತ ವಿವಿಧ ಭಾವಭಂಗಿಯಲ್ಲಿ ನರ್ತಿಸಲು ತೊಡಗುತ್ತಾನೆ. ಅರ್ಧನಾರಿ ವೇಷ ತೊಟ್ಟು ಕೈಯಲ್ಲಿ ಢಕ್ಕೆ ಹಿಡಿದ ವೈದ್ಯ ಮತ್ತು ಹಿಮ್ಮೇಳ ಹಾಡುವ ವೈದ್ಯರ ಮೇಳದ ತಂಡದಿಂದ ಪ್ರಾರಂಭವಾಗುವುದೇ ನಾಗಮಂಡಲದ ಪ್ರಧಾನ ಅಂಗವಾದ ನರ್ತನ. ಅರ್ಧನಾರಿ ಹೆಣ್ಣು ವೇಷಧಾರಿಯ ಬಗೆ ಬಗೆ ಕುಣಿತ ಹಿಮ್ಮೇಳದ ಹಾಡುಗಾರರ ಹಾಡಿನಲ್ಲಿ ಮಂಡಲವನ್ನು ಬಿಡಿಸಿದ ಕ್ರಮದಲ್ಲಿ ನೃತ್ಯ ಸಾಗುತ್ತದೆ. ನಾಗಪಾತ್ರಿ ಹಾಡಿನ ಭಾವಕ್ಕೆ ತಕ್ಕಂತೆ ಬಾಗಿ ಬಳುಕಿ ಕುಣಿದು ಮಣಿಯುತ್ತಾನೆ. ಈ ನೃತ್ಯ ಸುಮಾರು 5-6 ಗಂಟೆಗಳ ಕಾಲ ನಡೆಯುತ್ತದೆ. ಮತ್ತೆ ಮೊದಲು ಸುತ್ತು ಬಂದ ದಿಕ್ಕಿಗೆ ವಿರುದ್ಧ ದಿಕ್ಕಿನಲ್ಲಿ ಕುಣಿತ ಸಾಗುತ್ತದೆ. ನಂತರ ಪೂಜೆ ನಡೆದು ಪ್ರಸಾದದ ಹಂಚಿಕೆಯಾಗುತ್ತದೆ. ರಾತ್ರಿ ಇಡೀ ನಡೆಯುವ ಈ ವಿಶಿಷ್ಟವಾದ ನಾಗಮಂಡಲೋತ್ಸವ ಮುಕ್ತಾಯಗೊಳ್ಳುವುದರೊಳಗೆ ಬೆಳಗಾಗಿರುತ್ತದೆ. ನಾಗಮಂಡಲ ಮಾಡಿಸುವಾತನ ಭಕ್ತಿ, ಮಂಡಲ ಕಲಾವಿದನ ನಿಷ್ಠೆ, ಊರಿನವರ ಸಹಕಾರ, ಸುಶ್ರಾವ್ಯ ಗಾಯನ, ಕಣ್ಸೆಳವ ನರ್ತನ, ಸಹಭೋಜನ ಎಲ್ಲವೂ ಸೇರಿ ನಾಗಮಂಡಲ ಕರಾವಳಿ ಕರ್ನಾಟಕದ ಒಂದು ವಿಶಿಷ್ಟ ಆರಾಧನಾ ಪ್ರಕಾರವಾಗಿ ಬೆಳೆದು ಬಂದಿದೆ. ನಗೆ ತುಂಬಿರಲು ಈ ಮನೆ ಸ್ವರ್ಗದಲ್ಲೂ
ಹ್ಮ್